ಭಾಮಿನಿ ರುಕ್ಮಿಣಿ ಬಾಯನ್ನ ಮನದನಿ ಭಾಮಿನಿ ರುಕ್ಮಿಣಿ ಬಾಯನ್ನ ಮನದಿನಿ ಮೋಹನ ಮುರುಳಿ ಕಾನವಾಯಿನಿ ಭಾಮಿನಿ ರುಕ್ಮಿಣಿ ಬಾಯನ್ನ ಮನದಿನಿ ಮೋಹನ ಮುರುಳಿ ಕಾನವಾಯಿನಿ ಮಧು ಮಧುರಾದರ ಸುಮಧುರ ಬಾಚಿಣಿ ಮಧು ಮಧುರಾದರ ಸುಮಧುರ ಬಾಚಿಣಿ ನೂತನ ಪ್ರೇಮ ಅಮೋಘ ಭಾವ ನೂತನ ಪ್ರೇಮ ಅಮೋಘ ಭಾವ ಭಾಮಿನಿ ರುಕ್ಮಿಣಿ ಪ್ರೇಮ ಪರಾಗ ಸುಮಚರಣ ವೇಗ ಪ್ರಣಯಾನಂದದ ಪಂಚಮ ವೇದ ಪ್ರೇಮ ಪರಾಗ ಸುಮಚರಣ ವೇಗ ಪ್ರಣಯಾನಂದದ ಪಂಚಮ ವೇದ ನವ ತಿರಿಚುರ ಚಿರ ರವರಾಗಲಿ ನವದಿರಿ ಸುರಚಿರ ನವರಾಗಲೀಲ ನೂತನ ಪ್ರೇಮ ಅಮೋಘ ಭಾವ ನೂತನ ಪ್ರೇಮ ಅಮೋಘ ಭಾವ ಭಾಮಿನಿ ರುಕ್ಮಿಣಿ ವಾಸುದೇವ, ದ್ವಾರಕೆಗೆ ಸುಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು ದೇವ? ರುಕ್ಮಿಣಿ, 12 ವರ್ಷ ವನವಾಸವನ್ನು 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಪಾಂಡವರು ಹಸ್ತಿನಾಪುರಕ್ಕೆ ಹಿಂದಿರುಗಿದರು. ವಿರಾಟನ ಪುತ್ರಿಯಾದ ಉತ್ತರವೊಡನೆ ಅಭಿಮನ್ಯು ವಿವಾಹವಾಯಿತು. ತಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೇಳುವುದಕ್ಕೆ ಯುಧಿಷ್ಠರನ್ನು ಕುಲ ಪುರೋಹಿತನಾದ ದೌಮ್ಯರನ್ನು ಸಂಧಿಗಾಗಿ ದುರ್ಯೋಧನ ಬಳಿ ಕಳಿಸಿದರು.
ಆದರೆ ದುರ್ಯೋಧನ ಸಂಧಿಗೆ ಸಮ್ಮತಿಸಿಲ್ಲ ರುಕ್ಮಿಣಿ. ಯುದ್ಧವು ಅನಿವಾರ್ಯ ಬದಿಗೋದಂತಿದೆ. ಏನು ಪುನಃ ಯುದ್ಧವೇ? ಹಾಗಾದರೆ ನಿನ್ನ ವಿಶ್ರಾಂತಿ ದಿನಗಳು ಕಳೆದು ಹೋದವು. ಗೋಪಿಕಾಂಗನರ ಕಟಾಕ್ಷ ಚಂದ್ರಿಕೆಯಿಂದ ತೊಯ್ದು ದ್ವಾರಕ್ಕೆ ಕುಸುಮ ಶೈನ್ಯದಲ್ಲಿ ಮಲಗಿ ಅರೆ ಮುಚ್ಚಿದ ಕಣ್ಣುಗಳಿಂದ ಆನಂದ ಭೋಗದ ಅಗಲ ಕನಸು ಕಾಣುವುದು ತಮಗಿನ ಸಾಧ್ಯವಿಲ್ಲ ತಾನೆ? ರುಕ್ಮಿಣಿ, ಈ ಲೋಕಸೇವೆ ಅರಿಕೆಯನ್ನೇ ಹೊತ್ತಾಗಲೇ ಈ ನನ್ನ ವಿಶ್ರಾಂತಿ ದಿನಗಳು ಕೊನೆಗೊಂಡು, ಅದಕ್ಕಾಗಿ ನನ್ನ ಚಿಂತಿಸಲಿಲ್ಲ ಪ್ರಿಯೆ. ಸ್ವಾಮಿ, ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿ ಏಕೆ? ಯುದ್ಧದ ಸಮಾಚಾರವನ್ನು ಕೇಳಿ ವೀರ ಹೃದಯವನ್ನು ನರ್ತಿಸುವುದು ಸಹಜ. ಏಳು ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ ನಿನ್ನ ಚಕ್ರ ರಕ್ತ ದೃಷ್ಟಿಯು ಪುನಃ ಜಾಗೃತವಾಗಲಿ. ಜಗತ್ತಿನ ಯಾವ ಮೂಲೆಯಲ್ಲಿ ಅದಾವ ದುಷ್ಕರ್ಮಿಗಳು ಜನಿಸಿರುವರು ರುಕ್ಮಿಣಿ, ಅದರ ತೀಕ್ಷ್ಣ ಧಾರಿಗೆ ಆಹುತಿಯಾಗಿ ರುಕ್ಮಿಣಿ, ಯುದ್ಧವೇನೋ ಒದಗಿದಂತಿದೆ. ಆದರೆ ಈ ಯುದ್ಧದಲ್ಲಿ ನಿನ್ನ ಪತಿಯು ನಿರಾಸನ್ನು ಆಯುಧಗಳನ್ನು ಧರಿಸಿ ಯಾರ ಪಕ್ಷವಾಗಿ ಕಾದೊಡುವುದನ್ನು ಪ್ರತಿಜ್ಞೆ ಮಾಡಿರುವುದು. ಪರಮಾತ್ಮ, ಈ ಶೈನಾಗಾರದ ವಸತಿಯನ್ನು ದಾಟಿದ್ರಲ್ಲೂ ಒಂದೇ ಒಂದು ಅನುಕೂಲ ಕಾರಣ ದೊರೆತಂತಾಯ್ತಂತೆ. ನಿನ್ನ ರಾಜ್ಯ ನೀತಿ ಕೌಶಲ್ಯವನ್ನು ನಾನೀಗ ತಿಳಿದೇನೆ. ಆದರೆ ಇದು ಪರ್ಯಾಸವಲ್ಲ ತಾನು. ಇದು ಪರ್ಯಾಸವಲ್ಲ ರುಕ್ಮಿಣಿ. ಗೋಪಿಕಾಂಗರದ ಪರಿವಿಷ್ಟಿತನಾಗಿ ಮಧುರ ವೇಣುಗಾನದಿಂದ ವಿಶ್ವ ಸೃಷ್ಟಿಯನ್ನು ಸೃಷ್ಟಿಸಿ ನಲಿಸಿದ ಲಲಿತ ಕೃಷ್ಣನ ಮಧುರ ರೂಪವನ್ನು ಜನರೀಗ ನೋಡಿರುವರು. ಕಂಸ ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ ಅವನ ಪ್ರಚಂಡ ಅಟ್ಟಾಸನ ಜಗತ್ತರುತಿಯು ಕಂಪಿಸುತ್ತಿರುವುದು. ಆದರೆ ಈ ಸರಿ ಯುದ್ಧವು ಪ್ರಾರಂಭವಾದಾಗ ಬೇರೊಬ್ಬ ಕೃಷ್ಣನು ಜನರು ನೋಡುವರು. ನಾನು ನಿರಸ್ತ್ರನು. ಆದರೂ ಕುರುಕ್ಷೇತ್ರ ಯುದ್ಧ ಸೂತ್ರವು ನನ್ನ ಕೈಯಲ್ಲಿ ಚದುರಂಗದ ದಾಳಗಳಂತೆ ಈ ದರ್ಪಂಜಿ ಅಕ್ಷತ್ರಿ ವೀರರನ್ನು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ನಡೆಸುವನು. ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪದಮಾದಿ ಎಂದು ಜನರೀಗ ತಿಳಿದಿರುವರು. ಆದರೆ ಅಜ್ಞಾನವನ್ನು ಹರಿಸುವನು. ಮಾನವನ ಶತಕೋಟಿ ಶಸ್ತ್ರಗಳನ್ನು ಪರಭವಿಸಿ ವಿಜಯದ ಭದ್ರಪೀಠ ಇರುವುದನ್ನು ತೋರಿಸುವನು. ಸತ್ಯದ ಚಿರಪ್ರಕಾಶದ ಜಗತ್ತನ್ನು ಬೆಳಗಿಸುವನು. ಕುರುಕ್ಷೇತ್ರ ರಕ್ತ ಪ್ರಳಯದಲ್ಲೂ ಈ ನನ್ನ ಕೈಗಳು ಸ್ವಚ್ಛಮದಂತೆ ಬೆಳಗುವುದನ್ನು ನೋಡುವ ಪ್ರಿಯೆ. ಹಾಗೆ ಆಗಲಿ ದೇವ. ಏಕೆ ಸಮರವು ಸತ್ಯದ
ಚಿಂತನೆ ಏಕಿ ಚಿಂತನೆ ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ದುಷ್ಟ ಶಕ್ತಿಗಳ ನೀಡುವೆ ಜಗದಿ ಏಕಿ ಚಿಂತನೆ ಏಕಿ ಚಿಂತನೆ ರುಕ್ಮಿಣಿ ಕರೆಯ ದುರಿತವನ್ನು ಪರಿಹರಿಸಲು ಈ ಲೋಕದಿ ಜನಿಸಿದೆ ನಾಮೇ. ದುರಿತವನ್ನು ಪರಿಹರಿಸಲು ಈ ಲೋಕದಿ ಜನಿಸಿದೆ ನಾಮೇ. ದುಷ್ಟ ಶಿಕ್ಷಕ ದಿಷ್ಟ ರಕ್ಷಕ ಲೋಕಪಾಲಕನು ನಾಯನಿದೆ. ಹೌದು ರುಕ್ಮಿಣಿ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾಯನದಿ ದರೆ ಕಾಯ್ದು ಬರುವೆ ಜನನಿ ಏಕಿ ಚಿಂತನೆ ಏಕಿ ಚಿಂತನೆ ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ದುಷ್ಟ ಶಕ್ತಿಗಳು ಎಂದು ಏಕಿ ಚಿಂತನೆ ಏಕಿ ಚಿಂತನೆ. ಸ್ವಾಮಿ, ಇಂತಹ ಅಪೂರ್ವ ಸಾಧನೆಯ ಉದ್ದೇಶವಾದರೆ ಏನು ದೇವ? ರುಕ್ಮಿಣಿ, ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ ಭಾರತ ವರ್ಷದಲ್ಲಿ ಜಗತ್ತಿಗೆ ಆದರ್ಶಭೂತವಾದ ಧರ್ಮರದನ್ನು ಸ್ಥಾಪಿಸುವುದೇ ನನ್ನ ಏಕಮಾತ್ರ ದಯೆ. ರುಕ್ಮಿಣಿ, ಹಾಗೂ ನಿರಂತರ ಪರಿಶ್ರಮದ ಸವಿಗನಸು. ಯೌವನವು ಕಳೆದು ವಾರ್ಧಿಕರ ಮೊದಲ ಹಂತದಲ್ಲಿ ಕಾಲಿಟ್ಟನಾದರೂ ಈ ನನ್ನ ಕನಸು ಕನಸಾಗಿ ಉಳಿದಿದೆ. ಅದಕ್ಕೋಸ್ಕರ ಅಸಂಖ್ಯಾತ ದಾನವರನ್ನು ಸಂಬರಿಸಿದರು. ಆದರೂ ನನ್ನ ಉದ್ದೇಶ ಸಫಲವಾಗಲಿಲ್ಲ. ಮಾನವನೇ ಮಾನವ ಜಾತಿಯ ಪರಮಶತ್ರುವೊಂದಿಗೆ ಇದೀಗ ತಿಳಿದನು. ಆದರೆ ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನಿಂದಲೇ ನಾಶ ಮಾಡುವನು. ರುಕ್ಮಿಣಿ, ನೀನಿನ ಹೋಗು. ನಾನು ಕ್ಷಣಕಾಲ ನಿದ್ರಿಸುವನು. ನಿದ್ರೆಯಿಂದ ಎಚ್ಚರಗೊಳ್ಳದೊಳಗಾಗಿ ಈ ಭಾರತ ಯುದ್ಧ ಅಥವಾ ಶಾಂತಿಯ ಪ್ರಶ್ನೆಯು ಈ ಮಂದಿರದಲ್ಲೇ ನಿಲ್ಲಿಸಪಡಬೇಕಾಗುತ್ತದೆ. ತಮಗೆ ಚಿಂತೆ ಆಗಲಿ ದೇವ. ಸ್ವಾಮಿ, ರುಕ್ಮಿಣಿ, ದೇವ, ರುಕ್ಮಿಣಿ, ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಗೋವಿಂದ ನಿನ್ನಿಂದ ಆನಂದ ಹೊಂದಿರುವ ಗೋವಿಂದ ನಿನ್ನಿಂದ ಆನಂದ ಹೊಂದಿರುವ ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ರುಕ್ಮಿಣಿ,
ದೇವ ರುಕ್ಮಿಣಿ ದೇವಾದಿ ದೇವನ ದಯದಿಂದ ಭೂಲೋಕ ಪೂಜಿಸುವ ಸಿರಿದೇವಿಯಾದ ಭೂಲೋಕ ಪೂಜಿಸುವ ಸಿರಿದೇವಿಯಾದ ನಾನೇ ಭಾಗ್ಯವತಿ ಇಂದು ನಾನೇ ಪುಣ್ಯವತಿ. ಸ್ವಾಮಿ ಪಾಲ್ಗಡಲ ಕಡೆವಾಗ ನೀ ಜನಿಸಿದಂತೆ ನಾನಿನ್ನ ಕಂಡೆ ಬಲು ಮೋಹಗೊಂಡೆ. ಪಾಲ್ಗಡಲ ಕಡೆವಾಗ ನೀ ಜನಿಸಿದಂತೆ ನಾನಿನ್ನ ಕಂಡೆ ಬಲು ಮೋಹಗೊಂಡೆ. ಪ್ರೇಮಾನುರಾಗಿ ಕೈ ಹಿಡಿದೆ. ಸ್ವಾಮಿ ರುಕ್ಮಿಣಿ ಪ್ರೇಮಾನುರಾಗಿ ಕೈ ಹಿಡಿದೆ. ನಿನ್ನನ್ನು ಪಡೆದ ಪರಿಪೂರ್ಣನಾದ ನಿನ್ನನ್ನು ಪಡೆದ ಪರಿಪೂರ್ಣನಾದ ನಾನೇ ಭಾಗ್ಯವಂತ ಇಂದು ನಾನೇ ಪುಣ್ಯವಂತ. ರುಕ್ಮಿಣಿ ಕ್ಷಣಕಾಲ ದೂರಾಗಿ ಇರಲಾರೆಂದೆ ನನ್ನನ್ನೇ ಮರೆತು ನಿನ್ನಲ್ಲಿ ಬೆರೆತೆ. ರುಕ್ಮಿಣಿ ಕ್ಷಣಕಾಲ ದೂರಾಗಿ ಇರಲಾರೆಂದೆ ನನ್ನನ್ನೇ ಮರೆತು ನಿನ್ನಲ್ಲಿ ಬೆರೆತೆ. ಮನೆ ಮಾಡಿರದಲ್ಲಿ ಮುದದಿಂದ ರುಕ್ಮಿಣಿ ಸ್ವಾಮಿ ದೇವ ರುಕ್ಮಿಣಿ ಪ್ರಭು ರುಕ್ಮಿಣಿ ಮನೆ ಮಾಡಿ ಹೃದಯದಲ್ಲಿ ಮೊದಲಿನ ಶ್ರೀಪತಿಗೆ ಅನುಗಾಲ ಆನಂದದಿಂದ. ಸ್ವಾಮಿ ರುಕ್ಮಿಣಿ ಶ್ರೀಪತಿಗೆ ಅನುಗಾಲ ಆನಂದದಿಂದ ನಾನೇ ಭಾಗ್ಯವತಿ ಇಂದು ನಾನೇ ಪುಣ್ಯವತಿ. ಗೋವಿಂದ ನಿನ್ನಿಂದ ಆನಂದ ಗೋವಿಂದ ನಿನ್ನಿಂದ ಆನಂದ ನಾನೇ. ಸ್ವಾ ರುಕ್ಮಿಣಿ ಇಂದು ನಾನೇ ದೇವ ರುಕ್ಮಿಣಿ ಇಂದು ನಾನೇ ಭಾಗ್ಯವತಿ ಇಂದು ನಾನೇ ಪುಣ್ಯವತಿ. ಸ್ವಾಮಿಯ ನಿದ್ರಿಸುವಂತಿರುವರು. ನಾನು ಸ್ವಲ್ಪ ಕ್ಷಣ ಕಾಲ ವಿಶ್ರಮಿಸಿಕೊಳ್ಳುವೆನು. ಕೃಷ್ಣ ಮಾಧವ ಮುರಾರಿ ಪರಮಾತ್ಮ ದರ್ಶನವಾ ನೀ ತೋರಯ್ಯ ದೇವ ದರ್ಶನವಾ ನೀ ತೋರಯ್ಯ ದರ್ಶನವಾ ನೀ ತೋರಯ್ಯ ದೇವ ದರ್ಶನವಾ ನೀ ತೋರಯ್ಯ ಪಾಂಡವರೈವರ
ಕೃಷ್ಣ ಮುರಾರಿ ಪಾಂಡವರೈವರ ಪ್ರಾಣವು ನೀನು ಪರಮ ದಯಾಕರ ಕೊಡುಗೆ ನಗಭಯವ ಪರಮಾತ್ಮ ಪರಮ ದಯಾಕರ ಕೊಡುಗೆ ನಗಭಯವ ಜೀವವು ನೀನೆಂದು ನಂಬಿದೆ ವಯ್ಯ ಪರಮಾತ್ಮ ಜೀವವು ನೀನೆಂದು ನಂಬಿದೆ ವಯ್ಯ ಕರುಣಾಳು ಕೃಪೆ ತೋರಿ ಹರಿಹರಿಸೋ ಹರಿಯೇ ಕರುಣಾಳು ಕೃಪೆ ತೋರಿ ಪರಿಹರಿಸೋ ದೇವಿಯೇ ದರ್ಶನವಾನಿ ತೋರೆಯ ದೇವ ದರ್ಶನವಾನಿ ತೋರೆಯ ಪರಮಾತ್ಮ ವಾಸುದೇವ ಅರಣ್ಯವಾಸ ಅವರ ಜ್ಞಾನುಸಾರದಿ ಅರಣ್ಯವಾಸ ಅವರ ಜ್ಞಾನುಸಾರದಿ ಆನಂದದಿ ನಾವು ಕಳೆದೆವು ದೇವಾ ಪರಮಾತ್ಮ ಆನಂದದಿ ನಾವು ಕಳೆದೆವು ದೇವಾ ಪರಮ ದಯಾಕರ ಕೊಡುಗೆ ನಗಭಯವ ಪರಮಾತ್ಮ ಪರಮ ದಯಾಕರ ಕೊಡುಗೆ ನಗಭಯವ ಜೀವವು ನೀನೆಂದು ನಂಬಿದೆ ನಯ್ಯ ಪರಮಾತ್ಮ ಜೀವವು ನೀನೆಂದು ನಂಬಿದೆ ನಯ್ಯ ಕರುಣಾಳು ಕಲಿಕರಿಸಿ ಕೃಪ ತೋರು ಹರಿಯೇ ಪರಮಾತ್ಮ ಕರುಣಾಳು ಕೃಪೆ ತೋರಿ ಕಲಿಕರಿಸೋ ಹರಿಯೇ ದರ್ಶನವಾನಿ ತೋರೆಯ ದೇವ ದರ್ಶನವಾನಿ ತೋರೆಯ ಕೃಷ್ಣ ಮುರಾರಿ ಮಾಧವ ಪರಮಾತ್ಮ ಕೌರವರಿಗೂ ನಮಗೂ ಯುದ್ಧವು ಸಂಘಟಿಸಿರುವುದು ನಾನೀಗಲೇ ದ್ವಾರಕೆಗೆ ಹೋಗಿ ಶ್ರೀಕೃಷ್ಣನ ಪರಮಾತ್ಮನ ಸಹಾಯವನ್ನು ಪಡೆದು ಬರುವೆನು ಮರುದಿನಂ ತೆರಳುವೆ ದ್ವಾರಕಾ ನಗರಕ್ಕೆ ಮರುದಿನಂ ತೆರಳುವೆ ದ್ವಾರಕಾ ನಗರಕ್ಕೆ ಕುರು ಪಾಂಡವರಳು ಸಿದ್ಧತೆಗೊಂಡಿಯ ಯುದ್ಧದ ಶೀಘ್ರದೊಳರವಿ ಕುರು ಪಾಂಡವರಳು ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿ ಶೀಘ್ರದೊಳರವಿ ನಂದ ಗೋಪಿ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ನಂದ ಗೋಪಿ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ಬರದಿನಂ ತೆರಳುವೆ ದ್ವಾರಕಾ ನಗರಕ್ಕೆ ಬರದಿನಂ ತೆರಳುವೆ ದ್ವಾರಕಾ ನಗರಕ್ಕೆ ಅಧಮ ಭೀಮನ ಒದಿಸಲು ವಿಧ ವಿಧ ಪ್ರಯೋಗವೆಸಗಿದರು ಅಧಮ ಭೀಮನ ಒಲಿಸಲು ನಾವು ವಿಧ ವಿಧ ಪ್ರಯೋಗವೆಸಗಿದರು ಕದೀಮ ಅವನು ಎದೆಗಡದೆ ಮದಕರಿಯಂದೆಯ ಕೊಬ್ಬಿಯನು ಕದೀಮ ಅವನು ಎದೆಗಡದೆ
ಮದಕರಿ ಎಂಬಿಯ ಕೊಂಬಿಯನ್ನು ಮಾಧವನ ಬೆಂಬಲಿಸಿ ಮೆರವ ಮದಂದ ಪಾಂಡವರ ಆರ್ಭಟವಂ ಮಾಧವನ ಬೆಂಬಲಿಸಿ ಮೆರವ ಮದಂದ ಪಾಂಡವರ ಆರ್ಭಟವಂ ಕದನದಲ್ಲಿ ಮೋದ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು ಕದನದಲ್ಲಿ ಮೋದ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳ ಬರದಿನಂ ತೆರಳುವೆ ದ್ವಾರಕಾ ನಗರಕ್ಕೆ ಬರದಿನಂ ತೆರಳುವೆ ದ್ವಾರಕಾ ನಗರಕ್ಕೆ ಮಹಾದನ ಅಭಿಮಾನದನ ಸಾಸದನ ಈ ದುರ್ಯೋಧನನಿಗೆ ಛಲಕ್ಕೊಂದು ಸವಾಲು. ಅಂದೊಂದು ದಿನ ನನ್ನನ್ನು ನೋಡಿ ಕೇಕೆ ಹಾಕಿ ನಕ್ಕಳಲ್ಲ ಆ ಪಾಂಡವ ಸತಿ ಪಾಂಚಾಲಿ ಅಂದೇ ತೊಟ್ಟನು ಛಲವನ್ನು ಕಾಡಿಗಟ್ಟಬೇಕೆಂದೆ ಅದರಂತೆ ಕಾಡಿಗಟ್ಟಿಯೇ ಬಿಟ್ಟೆ. ಭೂತ ಪೇತ ಪಿಶಾಚಿಗಳಿಗೆ ಒಡೆಯನಾದ ಆ ಭೂತನಾಥೇಶ್ವರನು ಕೆರದು ಕದನಕ್ಕೆ ಬಂದರೆ ರಘುವಂಶದಿಂದ ನಿರ್ಮಿತವಾದ ಈ ರತ್ನ ಖಚಿತವಾದ ಸಿಂಹಾಸನವು ರಕ್ತದ ಕೋಡೆಯಲ್ಲಿ ಕೊಚ್ಚಿ ಹೋದರೂ ಸರಿಯೇ. ಅಷ್ಟೈಶ್ವರ ಸಂಪನ್ನ ಅತುಳ ಪರಾಕ್ರಮಿ ಛಲದಂಕ ಮಲ್ಲನಾದ ನಾನು ರಕ್ತದ ಕೋಡೆಯಲ್ಲಿ ಕೊಚ್ಚಿ ಹೋದರೂ ಸರಿಯೇ. ಛಲವನ್ನು ಬಿಡೆ ನೆಲವನ್ನು ಕೊಡೆ. ಯಾವುದೊಬ್ಬರಾಗನ ಸೈನ್ಯವು ದೊರೆತರೆ ಸುಲಭದ ಮಣಿ ಶತ್ರುಗಳು ಯಾವುದವರಾಗನ ಸೈನ್ಯವು ದೊರೆತರೆ ಸುಲಭದ ಮಣಿಸಿವೆ ಶತ್ರುಗಳ ಬಾಮರಮಣರು ಎನ್ವಶವಾದ ಹೋಮ ಕೈವೆ ಹೋ ಭೀಮನ ಬಾಮರಮಣರು ಎನ್ವಶವಾದರೆ ಹೋಮ ಕೈವೆ ಹೋ ಭೀಮನ ಮಧ್ಯಮ ಪಾಂಡವ ಪಾರ್ಥನನ್ನು ಮಿತ್ರ ಕಣ್ಣ ತೊಟ್ಟಿಯನ ಪುನಃ ಮಧ್ಯಮ ಪಾಂಡವ ಪಾರ್ಥನನ್ನು ದಿಸಲು ಮಿತ್ರ ಕರ್ಣ ತೊಟ್ಟಿಯನು ಪುನಃ ಪುರುಸಿಂಹಾಸನದಲ್ಲಿ ಕುಳಿತು ಇರುತ್ತದೆ ಹರ್ಷದಿ ಧರಣಿನಾದ ಬರದಿನಂ ತೆರಳುವೆ ದ್ವಾರಕಾ ನಗರಕ್ಕೆ ಬರದಿನಂ ತೆರಳುವೆ ದ್ವಾರಕಾ ನಗರಕ್ಕೆ ಪಾಂಡವರಳು ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿ ಶೀಘ್ರದೊಳರವೇ ಪಾಂಡವರಳು ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿಯ ಶೀಘ್ರದೊಳರ ನಂದಗೋಪಿ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲ್ ಬರದಿನಂ ನಂದಗೋಪಿ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲ್ ಬರದಿನಂ ತೆರಳುವೆ ದ್ವಾರಕಾ ನಗರಕ್ಕೆ ಬರದಿನಂ ತೆರಳುವೆ ದ್ವಾರಕಾ ನಗರಕ್ಕೆ ಬರದಿನಂ ತೆರಳುವೆ ಬರದಿನಂ ತೆರಳುವೆ. ಆ ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿಸಿರುವುದು ಶ್ರೀಕೃಷ್ಣನ ಸಹಾಯನ ಪಡೆಯಲು ನಾನು ಈಗಲೇ ದ್ವಾರಕೆಗೆ ಹೋಗುವೆನು. ಗೋಪಾಲ ಶ್ರೀಲೋಲ ಮಾಧವ ಜಯ ಜಯ ಮಾಲ ಮಾಧವ ಜಯ ಜಯ ವನಮಾಲ ಗೋಪಾಲ ಯಮುನಾ ನದಿಯ ತೀರ ಯಾರಿ
ಯಮುನಾ ನದಿಯ ತೀರ ಯಾರಿ ಸುಂದರ ರಾಧಯ ಹೃದಯ ಮನರೆ ಸುಂದರ ರಾಧಯ ಹೃದಯ ಮನರೆ ಮಾಧವ ನಿನ್ನ ಭಕ್ತ ನಾನು ದಯ ತೋರ ಮಾಧವ ನಿನ್ನ ಭಕ್ತ ನಾನು ದಯ ತೋರ ಗೋಪಾಲ ಶ್ರೀಲೋಲ ಮಾಧವ ಜಯ ಜಯ ವನಮಾಲ ಮಾಧವ ಜಯ ಜಯ ವನಮಾಲ ಗೋಪಾಲ ಮಾಧವ ಗಣಲೋಲ ಯಾದವ ಕುಲಲೀಲ ಮಾಧವ ಘನಲೋಲ ಯಾದವ ಕುಲಲೀಲ ಮನ ಮುನಿಗಳ ಸುತಿಪ ವೇದಗಳ ಮೂಲ ಮನ ಮುನಿಗಳ ಸುತಿಪ ವೇದಗಳ ಮೂಲ ಸದಮಲ ನೀರ ಡಂಬರಾದಿ ಕೇಶಜಾಲ ಸದಮಲ ನೀರ ಡಂಬರಾದಿ ಕೇಶಜಾಲ ಗೋಪಾಲ ಶ್ರೀಲೋಲ ಮಾಧವ ಜಯ ಜಯ ವನಮಾಲ ಮಾಧವ ಜಯ ಜಯ ವನಮಾಲ ಗೋಪಾಲ ಪರಮಾತ್ಮನಿಗೆ ನಮಸ್ಕರಿಸುನು. ಪರಮಾತ್ಮರು ನಿದ್ರಾವಸ್ಥೆಯಲ್ಲಿರುವರು, ಅವರು ಎಚ್ಚರಗೊಳ್ಳುವವರೆಗೂ ನಾನು ಇಲ್ಲೇ ಕುಳಿತುಕೊಳ್ಳುವೆನು. ಏನೀ ಭವನದ ಶೃಂಗಾರದ ವೈಭವ ಆ? ಏನಿ ಭವನದ ವೈಭವ ನೋಡಲ ಸರಿಯವ ಏನಿ ಭವನದ ವೈಭವ ಏನಿ ಭವನದ ವೈಭವ ನೋಡಲ ಆಶ್ಚರ್ಯವಾಗಿದೆ ಏನಿ ಭವನದ ವೈಭವ ನೋಡಲ ನಂದವಾಗಿದೆ ನೋಡಲ ನಂದವಾಗಿದೆ ಏನಿ ಭವನದ ವೈಭವ ನೋಡಲ ನಂದವಾಗಿದೆ ಏನಿ ಭವನದ ವೈಭವ ನವಿಲು ಸಾರಂಗ ಪಕ್ಷಿಗಳಿಗೆ ಚಿತ್ರದಿ ನಲಿತಿದೆ ನವಿಲು ಸಾರಂಗ ಪಕ್ಷಿಗಳಿಗೆ ಚಿತ್ರದಿ ನಲಿತಿದೆ ಮುತ್ತು ಮಾಣಿಕ್ಯ ರತ್ನಗಳಿಗೆ ತಳತಳಿಸುತ್ತಿದೆ ದೇವಲೋಕಾದಿ ಲೋಕದ ಮಿನಿಗಿದರ ಗಿಳಿದಂತಿದೆ ದೇವಲೋಕಾದಿ ಲೋಕದಿ ಮಿನಿಗಿದರೆ ಗಿಳಿದಂತಿದೆ ಎನ್ನುತ್ತಿ ಹೀ ಕೃಷ್ಣನ ದರ್ಪದ ಸಿರಿತನ ಎನ್ನುತ್ತು ಹೀ ಕೃಷ್ಣನ ದರ್ಪದ ಸಿರಿತನ ಏನಿ ಭವನದ ವೈಭವ ನೋಡಲ ನಂದವಾಗಿದೆ ಏನಿ ಭವನದ ವೈಭವ ನೋಡಲ ನಂದವಾಗಿದೆ ನೋಡಲ ನಂದವಾಗಿದೆ ಏನಿ ಭವನದ ವೈಭವ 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 ಚಿತ್ರಕಲೆಗಳ ವೈಭವ
ಯೌವನದ ಶೃಂಗಾರದ ವೈಭವ, ನವರತ್ನ ಖಚಿತವಾದ ಮಂಟಪಗಳು, ಕೋಟಿ ಸೂರ್ಯ ಪ್ರಕಾಶಮಾನವಂತೆ ಕಂಗೊಳಿಸುತ್ತಿರುವುದಲ್ಲ ಈ ಮಾಧವನ ಅರಮನೆ. ರಮಣೀಯವೇ, ಅದ್ಭುತವೇ, ಶೋಭಾಯಮಾನವೇ. ಓಹೋ, ಶಿಲಾಬಾಲಕಿಯರು, ಇವರ ಭಾವ ಭಂಗಿ, ಓರೆ ನೋಟ ಬೀರುವ ಕಡಗಣ್ಣಿನ ಕುಡಿ ನೋಟದ ವೈಖರಿ, ಅಬ್ಬಾ, ಸಂಪಿಗೆ ಹೂವಿನಂತಹ ನಾಸಿಕ, ಮಿಂಚಿನಂತೆ ಬೆಳೆಯುವ ನಯನಗಳು, ಬಳ್ಳಿಯಂತೆ ಬಳುವ ನಡುವು. ಇವರನ್ನೊಂದು ಸಾರಿ ನೋಡುತ್ತಿದ್ದರೆ ನಾನೇ ಬಿಗಿದಪ್ಪಬೇಕೆಂಬ ಮನಸ್ಸಾಗುತ್ತಿರುವುದಲ್ಲ. ಬಿಗಿದಪ್ಪಲೇ. स्वागत स्वागत गुरुनंदन, स्वागत स्वागत गुरुनंदन, स्वागत भैया दुर्योधन, स्वागत भैया दुर्योधन, स्वागत स्वागत गुरुनंदन, स्वागत स्वागत गुरुनंदन, गुरुनंदन. कुल तिलक कौरवेश्वर, रणरंगशूर सिंहासनाधीश्वर, कुल तिलक कौरवेश्वर, रणरंगशूर सिंहासनाधीश्वर, अखिल साम्राज्य चक्रेश्वर, अखिल साम्राज्य चक्रेश्वर, ಬಲನರ್ತಕಿರೆ. अखिल साम्राज्य चक्रेश्वर, अखिल साम्राज्य चक्रेश्वर, रणरंगशूर रचन दे, रणरंगशूर रचन शूर, स्वागत स्वागत गुरुनंदन, स्वागत भैया दुर्योधन, स्वागत भैया दुर्योधन, स्वागत भैया दुर्योधन, स्वागत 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 गुरुनंदन, गुरुनंदन, गुरुनंदन. ಇದೆಲ್ಲವೂ ಕೃಷ್ಣನ ಮಾಯ. ಇರಲಿ ಇರಲಿ, ನಾನು ಬಂದ ಕಾರ್ಯವನ್ನು ಸಾಧಿಸಿಕೊಂಡೇ ಹೋಗಲಿ. ಓಹೋ, ಸಾತಕಿ ಸಾತಕಿ, ಏನು ಕುರ್ರಾಜ? ಕೃಷ್ಣನಲ್ಲಿ ಶ್ರೀಕೃಷ್ಣ ಪರಮಾತ್ಮರು ನಿದ್ರಿಸುತ್ತಿರುವರು. ನಿದ್ದೆ?
ವಿರಾಟ ನಗರದ ಮನೆಯಲ್ಲಿ ಅಭಿಮನ್ಯುವಿನ ವಿವಾಹವನ್ನು ಮಾಡಿ ಭೃಷ್ಟನ್ನವನ್ನು ಭೋಜಿಸಿ ತಾನು ಮಾತ್ರ ಹಂಸ ತೋರಿದ ತರ್ಪದ ಮೇಲೆ ಸುಖವಾಗಿ ನಿದ್ರಿಸುತ್ತಿರುವನಲೆಯ ಎಂಥ ನಿಶ್ಚಿಂತ ಪುರುಷನು ಇರಲಿ. ಕೃಷ್ಣನು ಎಚ್ಚರಗೊಳ್ಳುವರು ಕಾದು ಕುಳಿತು ನಾನು ಬಂದ ಕಾರ್ಯವನ್ನು ಸಾಧಿಸಿಕೊಂಡೇ ಹೋಗುತ್ತೇನೆ. ಸಾತಕಿ ಕುರ್ರಾಜ, ನಿನ್ನಲ್ಲೊಂದು ಮಾತಿದೆ ಸಾತಕಿ. ಏನು ಕುರ್ರಾಜ? ಆ ಪಾಂಡವರಿಗೂ ನಮಗೂ ಬೋರ್ಗರೆವ ಕಾಡು ಗಿಚ್ಚಿನಂತೆ ಯುದ್ಧವು ಸಂಘಟಿಸಿರುವುದು. ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸಬೇಕು. ಕುರ್ರಾಜ, ನಾವು ಶ್ರೀಕೃಷ್ಣ ಪರಮಾತ್ಮರ ಅಧೀನರು. ಇದಕ್ಕೆ ನಾನು ಉತ್ತರ ಕೊಡಲು ಸಾಧ್ಯವಿಲ್ಲ. ಏಕೆ ಏಕೆ ಸಾಧ್ಯವಿಲ್ಲ ಸಾತಕಿ? ಕುರ್ರಾಜ, ನಾವು ಶ್ರೀಕೃಷ್ಣ ಪರಮಾತ್ಮರ ಅಧೀನರು. ಅವರು ಎಲ್ಲಿರೋರು ನಾವು ಅಲ್ಲೇ ಇರುವವು. ಸರಿಯಾದ ಮಾತು. ಕೃಷ್ಣನು ನನ್ನ ಪಕ್ಷವನ್ನು ವಹಿಸಿದ್ದೆಯಾದರೆ ಯಾದವ ಸೈನ್ಯವೇ ನನ್ನ ಪಕ್ಷವನ್ನು ಸೇರಿದಂತೆ ಸರಿ. ಕುರ್ರಾಜ, ಶ್ರೀಕೃಷ್ಣ ಪರಮಾತ್ಮರು ಎಚ್ಚರಗೊಳ್ಳುವರು. ಈ ಪೀಠದಲ್ಲಿ ಕುಳಿತುಕೊಳ್ಳಿ. ರಾಜಾದಿರಾಜ, ರತ್ನ ಸಿಂಹಾಸನಾಧೀಶ್ವರ, ಹಸ್ತಿನಾವತಿಯ ಮನೆ ಮುಕುಟ, ಗಾಂಧಾರ ದೇವಿ ಗರ್ಭ ಸಂಜಾತ, ಶತ್ರು ಧ್ವಂಸ ದುರೀಣ, ಈ ದುರ್ಯೋಧನನು ಗೋಪಾಲನ ಪಾದದ ತಳದಲ್ಲಿ ಅಪಮಾನ ಅಪಮಾನ ನನಗೆ ಯೋಗ್ಯವಾದ ಪೀಠ. ಸಾತಕಿ ಸಾತಕಿ, ಅರ್ಜುನ, ಎಲ್ಲಿ ನನ್ನ ಪ್ರಾಣ ಎಲ್ಲಿ ನಿನ್ನ ಪ್ರಣಸಕನು? ಅದನ್ನು ಹೇಳಲು ಬಾಯಿಲ್ಲ. ನೀನೇ ನೋಡು. ಏಕೆ, ಏನಾಯ್ತು ಸಾತಕಿ? ಎಲ್ಲವೂ ಹಾಳಾಗಿ ಹೋಯಿತು. ಓ ದುರ್ಯೋಧನ, ನನಗಿಂತಲೂ ಮೊದಲ ದ್ವಾರಕೆಯಲ್ಲಿ ಶ್ರೀಕೃಷ್ಣನ ಸಹಾಯವನ್ನು ಪಡೆಯುವೆನು. ಅರ್ಜುನ, ದುರ್ಯೋಧನನು ನಿನಗಿಂತ ಮೊದಲೇ ಶ್ರೀಕೃಷ್ಣ ಸಹಾಯವನ್ನು ಪಡೆಯುವನು. ಎಂತ ವಿಡಂಬನೆ ಪಾರ್ಥ. ಇದು ವಿಡಂಬನೆ ಅಲ್ಲ ಸಾತಕಿ, ಪಾಂಡವರ ದುರ್ದೈವ. ಅದಕ್ಕೆ ನಾನು ಮರುಗೋದಾದರೆ ಏಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ವಾಸುದೇವನ ಕೃಪಾದೃಷ್ಟಿಯು ಮೊದಲು ಅವರ ಮೇಲೆ ಬಿದ್ದರೆ ಅದು ನಮಗೆ ಆನಂದದ ವಿಷಯವೇ. ಶ್ರೀಕೃಷ್ಣನು ಸಂತೋಷವೇ. ಯುಧಿಷ್ಠರನು ತನ್ನ 4 ಸಹೋದರರೊಂದಿಗೆ ಮತ್ತೊಂದು ಸಾರಿ ಚಿರದಿನದ ಸಲುವಾಗಿ ವನವಾಸಕ್ಕೆ ತೆರಳುವನು. ಅರ್ಜುನ, ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ? ನೀನು ದ್ವಾರಕೆಗೆ ಹೊರಟೆಂಬ ವಿಚಾರ ತಿಳಿದ ಬದುಕುವೆ ನಾನು ಹೊರಟಿದ್ದು. ನನ್ನ ಸುದೈವ ಬಲದಿಂದ ನಾನೇ ಮುಂಚಿತವಾಗಿ ಇಲ್ಲಿಗೆ ಬಂದೆ. ದುರ್ಯೋಧನ, ಮೊದಲು ಬಂದೆಯ ಗುರು ಸನ್ನಿಧಿಗೆ, ದೇವ ಮಂದಿರಕ್ಕೆ ಮೊದಲು ಹೋದರೇನು, ಕೊನೆಗೆ ಹೋದರೇನು? ಅವರವರ ಭಾವನಾನುರೂಪ ಪದವು ಅವರಿಗೆ ದೊರೆಯುವುದು. ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ. ಇದು ಯುದ್ಧದ ಸಮಯ. ಈ ಸಮಯದಲ್ಲಿ 4 ಕಡೆ ತಿರುಗಾಡಿರಲ್ಲದೆ ಹಲವು ಮಂದಿ ರಾಜರ ಸಹಾಯ ಸಹಕಾರ ನಮಗೆ ದೊರಕುವುದು. ಛೇ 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 ಛೇ, ಹಲವು ಮಂದಿ ಸಹಾಯ. ದುರ್ಯೋಧನ, ನಾನು ದ್ವಾರಕೆಗೆ ಬಂದಿದ್ದು ಈ ಮಹಿಮಾ ಮೂರ್ತಿಯ ಪಥದಲ್ಲಿ ಕುಳಿತು 4 ಮಾತುಗಳನ್ನು ಕೇಳಬೇಕೆಂಬ ಇಚ್ಛೆಯಿಂದ ಬಂದೆನು. ಯಾವ ಇಚ್ಛೆಂದಲಾದರೂ ಬಾ ಪಾರ್ಥ. ಆದರೆ ಈ ಸಾರಿ ಕೃಷ್ಣನು ನನ್ನ ಕೈಗೆ ಸಿಕ್ಕಿಬಿದ್ದರು. ದುರ್ಯೋಧನ, ಸಿಕ್ಕಿಬಿದ್ದರೂ ಸಂತೋಷವೇ. ಕುರು ಪಾಂಡವರ ದಮನಿಗಳಲ್ಲಿ ಒಂದೇ ಪವಿತ್ರ ರಕ್ತ ಹರಿತಿರುವುದನ್ನು ನಾನು ಮರೆತಿಲ್ಲ. ದುರ್ಯೋಧನ, ನೀನು ಮರೆಯಬೇಡ. ನಾನು ಮರೆತಿಲ್ಲ. ಹೇ ಜನಾರ್ದನ, ಜಾಗರೂಕನಾಗು. ಪರಮಾತ್ಮ, ಸೇ ದೇವಕಿ ಸುತವು ಮಹಿಮಾ ಗುಣಂ ಗಣ ಮಹಿಮಂ ಕೃಷ್ಣ ಶ್ರೀ ಹರಿನಾರಾಯಣಂ ಕ್ಷೀರಸಾಗರ ಶಯನಂ ರಮಾ ಕಾಂತ
ಭಕ್ತ ಜನ ಪರಿಪಾಲಕ ಜಾಗರಿಕಂ ನಮೋ ಕೇಶವ ಪರಮಾತ್ಮ ಅಂಧಕಾರ ಹರಿಸಿ ನಿನ್ನ ಸುಂದರ ವದನವ ತೋರ ಹರಿ ಅಂಧಕಾರ ಹರಿಸಿ ನಿನ್ನ ಸುಂದರ ವದನವ ತೋರ ಹರಿ ಅಂಧಕಾರ ಹರಿಸಿ ಪರಮಾತ್ಮ ಸಿಂಧು ಶಯನ ನಿನ್ನ ಮಂದಹಾಸವ ಬೀರೋ ಹರಿ ಸಿಂಧು ಶಯನ ನಿನ್ನ ಮಂದಹಾಸವ ಬೀರೋ ಹರಿ ಅಂಧಕಾರ ಹರಿಸಿ ನಿನ್ನ ಸುಂದರ ವದನವ ತೋರ ಹರಿ ಅಂಧಕಾರ ಹರಿಸಿ ಪರಮಾತ್ಮ ವಾಸುದೇವ ಮೊರೆ ಶೌರಿ ಹರಿ ಸರ್ವದಾ ಮೊರೆ ಕೇರಿ ಭಕ್ತನ ಮೊರೆ ಆಲಿಸಿ ಮೊರೆ ಶೌರಿ ಹರಿ ಸರ್ವದಾ ಮೊರೆ ಕೇರಿ ಭಕ್ತನ ಮೊರೆ ಆಲಿಸಿ ಮೌನವ ತೊರೆದು ಮಾನವ ಜೀವದ ವಾಸುದೇವ ಮೌನವ ತೊರೆದು ಮಾನವ ಜೀವದ ಹಿತ ಬಯಸಿ ತೊರೆಯೋ ಹರಿ ಅಂಧಕಾರ ಹರಿಸಿ ನಿನ್ನ ಸುಂದರ ವದನವ ತೋರ ಹರಿ ಅಂಧಕಾರ ಹರಿಸಿ ಅಂಧಕಾರ ಹರಿಸಿ ಅಂಧಕಾರ ಹರಿಸಿ ಹೇ ಜನಾರ್ದನ ಜಾಗರೂಕನ ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿಸಿ ಅಂಧಕಾರದಿಂದ ಬೆಳಕಿನೆಡೆಗೆ ಕರೆದುಕೊಂಡು ಹೋಗು ಮೃತ್ಯುವನ್ನು ಹೊರಿಸಿ ಅಮೃತತ್ವವನ್ನು ಕೊಡು 7 ಚಕ್ರಪಾಣಿ ಈ 3 ಲೋಕ ಮಂಗಳವೂ ನಿನ್ನನ್ನೇ ಹರಿಸಿದೆ ಪರಮಾತ್ಮ ಉಶಿಷ್ಟ ತಿಷ್ಠ ಗೋವಿಂದ ಉಶಿಷ್ಟ ಗರುಡಧ್ವಜ ಉಶಿಷ್ಟ ಕಮಲಖಾತ ಶ್ರೇಲೋಕ್ಯಂ ಮಂಗಳಂ ಕುರು ಮಂಗಳಂ ಕುರು ಮಂಗಳಂ ಕುರು ಯಾರು? ಪರಮಾತ್ಮ ಧನಂಜಯ, ಎಲ್ಲರೂ ಕ್ಷೇಮವೇ? ಛೇ ಚರಣಡೆಯಕ್ಕೆ ಕುಳಿತುಕೊಂಡೆ. ಆ ಪಾರ್ಶ್ವದಲ್ಲಿ ಪೀಠಗಳಿಲ್ಲವೇ? ಪರಮಾತ್ಮ ನಿನ್ನ ಚರಣ ಸಾನ್ನಿಧ್ಯವೇ ನನಗೆ ಸ್ಥಾನ, ಅದುವೇ ನನಗೆ ಮಹಾಪ್ರಸಾದ ಸ್ವಾಮಿ. ವಾಸುದೇವ, ಯಾರು? ನಾನು ಕುರುಚಕ್ರೇಶ್ವರ. ಸುಯೋಧನ ಭಾವ, ಎಲ್ಲರೂ ಕುಶಲವೇ? ಸಾರ್ವಭೌಮದ ಚಕ್ರವರ್ತಿಯಾದ ನೀವು ನನ್ನ ಸಮಯ ನಿರೀಕ್ಷಿಸಬೇಕಾಯಿತಲ್ಲ ಭಾವ? ಬಾಮಾರಮಣ ಕೃಷ್ಣ, ನಿದ್ರೆ ಮಾಡುವವರೂ ಎಚ್ಚರಿಸಬಹುದು, ಆದರೆ ನಿದ್ರಾ ವೇಷಧಾರೆಯನ್ನು ಎಚ್ಚರಿಸಲು ಸಾಧ್ಯವೇ ಕೃಷ್ಣ? ಹಾಗೆ ನಾನು ಬಂದು ಅಷ್ಟು ಹೊತ್ತಾದರೂ ಸಹ ಗಮನಿಸದ ನೀನು ನಿನ್ನ ಪ್ರಾಣ ಮಿತ್ರ ಪಾರ್ಥನು ಬಂದೊಡನೆ ಎದ್ದು ಕುಳಿತು ಸಂಭಾಷಣೆಯಲ್ಲಿ ನಿರತಿಯಾಗಿ ಬಿಟ್ಟೆಯಲ್ಲ. ಬಹಳ ಚೆನ್ನಾಗಿದೆ ನಿನ್ನ ಕಪಟ ನಾಟಕ. ಭಾವ, ನೀನು ಬಂದಿದ್ದನ್ನು ನನ್ನನ್ನು ಒಡೆಯಿಲ್ಲ. ಅದಿರಲಿ,
ನೀವು ಏಕಕಾಲದಲ್ಲಿ ಇಬ್ಬರು ಏತಕ್ಕಾಗಿ ಬಂದಿರಿ? ಇದರ ಮೇಲೆ ಕೃಷ್ಣ, ಆ ಪಾಂಡವರಿಗೂ ನಂಗೂ ಬೋರ್ಗರ್ವ ಕಾಡುಗಿಚ್ಚಿನಂತೆ ಯುದ್ಧವು ಸಂಘಟಿಸಿರು. ಅದರಲ್ಲಿ ನೀನು ನನ್ನ ಪಕ್ಷವನ್ನು ವಹಿಸಬೇಕೆಂದು ಪ್ರಾರ್ಥಿಸಲು ನಾನು ಇಲ್ಲಿಗೆ ಬಂದಿರುವೆ. ಪಾರ್ಥ, ನೀನು ಕೂಡ ಯಾದವರ ಸಹಾಯವನ್ನು ನಿರೀಕ್ಷಿಸುವಂತೆ ತೋರುತ್ತಿರುವುದು. ಈ ಉಭಯ ಸಂಕಟದಲ್ಲಿ ನಾನು ಏನು ಮಾಡಲಿ? ಪರಮಾತ್ಮ, ನಿನ್ನ ಕೃಪಾದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದಿರುವುದು. ಆದುದರಿಂದ ನೀನು ನನಗೆ ಸಹಾಯ ಮಾಡಲೇಬೇಕು ತಂದೆ. ಅಸಂಭವ ಕೃಷ್ಣ. ಯಾರು ನಿನ್ನ ಬಳಿಗೆ ಮೊದಲು ಬಂದರೂ ಅವರ ಪಕ್ಷವನ್ನು ವಹಿಸುವುದು ನಿನ್ನ ವಿರೋಚಿತವಾದ ಧರ್ಮ. ಮೊದಲು ಬಂದ ನನ್ನ ಪಕ್ಷವನ್ನು ವಹಿಸಿದ್ದೆ ಆದರೆ ಆ ಧರ್ಮವನ್ನ ಪಾಲಿಸಿದಂತಾಗುವುದು. ನೆಲದಾಸೆಗಾಗಿ ಅಣ್ಣ ತಮ್ಮಂದಿರದ ನಿಮ್ಮಲ್ಲಿ ಕಾದಾಡುವುದು ಇದು ಸಮಂಜಸವೇ? ಅಣ್ಣ ತಮ್ಮಂದಿರಲ್ಲಿ ನಿಮ್ಮಲ್ಲಿ ಕಾದಾಡುವುದು ಸಮಂಜಸವೇ? ಇದು ಅಧರ್ಮ ಅಲ್ಲವೇ? ಕೃಷ್ಣ, ರಾಜನೀತಿ ಧರ್ಮಶಾಸ್ತ್ರದಲ್ಲಿ ನಿನಗಿಂತ ಹೆಚ್ಚಿನವಾದ ಪಾಂಡಿತ್ಯವನ್ನು ಪಡೆದಿರುವನು. ಅದರ ಒಡವೆ ನಿನಗೆ ಬೇಕಾಗಿಲ್ಲ. ನಡಿ, ಸೈನ್ಯಕ್ಕೆ ಆಜ್ಞೆ ಮಾಡು. ಭಲೆ ಕೌರವ, ನಿನ್ನ ಸಾಮರ್ಥ್ಯಕ್ಕೆ ಸರಿಯಾದನ್ನ ಕೇಳಿದೆ. ಸೈನ್ಯಕ್ಕೆ ಆಜ್ಞೆ ಮಾಡುವನು. ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ ಗತಿಸಿ ಮರಳಿ ಭೂಮಿಗೆ ಬಂದರೆ ಸ್ಥಿರವಿಲ್ಲದ ಮಾನವ ಆಸೆಯೇಕೋ ನಿರಾತೆ ಭವ ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ? ನನಗೆ ಕೃಷ್ಣ. ಸಂತಾಪ ದುರಿತ ಬೇಡವೊಯ್ಯಟ ಸಮರಸಾತ ಅನುಚಿತ ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ? ಲಾಭ ಯಾರಿಗೋ? ಭಾವ ಭಾವ ಅನುಜರೊಡನೆ ದ್ರೇಗವೇ ಸಗಿ ಅನುಜರೊಡನೆ ದೇಹವೇ ಸಗಿ ಭರತ ಭೂಮಿ ಆಳ ಬಯಸಿ ಬಂಧು ಬಾಂಧವರ ಕದಿಂದ ಸುಯೋಧನ, ಬಂಧು ಬಾಂಧವರ ಕದಿಂದ ಮರಣಹೋಮ ಮಾಡಬೇಡ, ಭ್ರಾತನಾಗೆ ದುಡುಕಬೇಡ. ಮರಣಹೋಮ ಮಾಡಬೇಡ, ಭ್ರಾತನಾಗೆ ದುಡುಕಬೇಡ. ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ? ಸಂತಾಪ ದುರಿತ ಬೇಡವೊಯ್ಯಟ ಸಮರ ಸಾಹಸ ಅನುಚಿತ ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ? ಲಾಭ ಯಾರಿಗೋ?
ಸುಯೋಧನ, ನೀನು ಮೊದಲು ಬಂದೆಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಆದರೆ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆ. ಪಾರ್ಥನು ನಿನಗಿಂತ ಚಿಕ್ಕವನು, ಆದರೆ ನಿಮ್ಮಿಬ್ಬರಿಗೂ ಸಹಾಯ ಮಾಡುವನು. ಅವನಿಗೆ ಬೇಕಾದನ್ನು ಮೊದಲು ಕೇಳುವ ಅಧಿಕಾರ ಆತನಿಗಿದೆ. ಈಗ ಕೇಳಿರಿ ಕಪಟಿ, ಈಗ ಕೇಳಿರಿ. ಅಪ್ರಥಮ ವೀರಭಟ್ಟನ ಕೂಡಿದ ಅಣ್ಣ ಬಲರಾಮನ ಒಳಗೊಂಡ ಯಾದವ ಅಕ್ಷೋಣಿ ಸೈನ್ಯ ಒಂದು ಕಡೆ, ಯುದ್ಧ ವಿಮುಕ್ತನು ನಿರಾಸಕ್ತನೂ ಆದ ನಾನು ಮತ್ತೊಂದು ಕಡೆ. ಇವೆರಡರಲ್ಲಿ ಯಾವುದು ಬೇಕು ಪಾರ್ಥ? ಪರಮಾತ್ಮ, ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವನು ಪರಮಾತ್ಮ. ಯುದ್ಧ ವಿಮುಖನು ನಿರಸ್ತ್ರನು ಆದ ಈತನಿಂದ ನನಗೇನಾಗಬೇಕು? ಕೃಷ್ಣ, ಅಣ್ಣ ನನ್ನ ಗುರುದೇವ ಬಲರಾಮ ಸಹಿತ ಯಾವುದ ಪಕ್ಷವೇ ನನಗೆ ಸಾಕು. ಅಡಿ ಸೈನ್ಯಕ್ಕೆ ಆಜ್ಞೆ ಮಾಡು. ನಿನ್ನ ಸೌರಕ್ಕೆ ಸರಿಯಾದನ್ನ ಕೇಳಿದೆ ಸುಯೋಧನ. ಸೈನ್ಯಕ್ಕೆ ಆಜ್ಞೆ ಮಾಡುವುದು ನಡೆ. ಕೃಷ್ಣ, ಬಳಿರೇ ಏನಿದು ಕಣ್ಸನ್ನಯ ಕಪಟ ಮೋಸ. ಕೃಷ್ಣ, ಸುಯೋಧನ, ಬಳಿರೇ ಏನಿದು ಕಣ್ಸನ್ನಯ ಕಪಟ ಮೋಸ. ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ. ಶತ್ರುದಾಹ ಪ್ರಚಂಡ ರಕ್ತ ಕೋಡಿಯ ಹರಿಸಿ ಮೃತ್ಯು ತಾಂಡವ ಪ್ರಳಯ ಸಿಂಹನಾದ. ಧರಣಿ ಸಾಸ ಚತುರ ಈ ಕೌರವೇಶ್ವರ. ರಾಜಧರ್ಮ ಕಳಂಕ ಸಹಿಸಲಾರ. ರಣದೋಳ್ ಆಯುಧವಂ ಧರಿಸಿದರೆ ರಣದೋಳ್ ಆಯುಧವಂ ಧರಿಸಿದರೆ ಪಾಂಡವರದೆಂದು ಪಾಲಿಪೆಯೋ. ಓಡುವೆನು ನಿನ್ನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಕೃಷ್ಣ, ನಿನ್ನ ಕಣ್ಸನೆಯ ಕಪಟ ನಾಟಕವನ್ನು ನಾನು ಅರಿಯುವೆನೆಂದು ಬಲ್ಲಯ್ಯ. ಈ ಯುದ್ಧದಲ್ಲಿ ಆಯುಧಗಳು ಹಿಡಿದು ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ವಚನ ಕೊಟ್ಟಿರುವೆ. ವಚನ ಭ್ರಷ್ಟನಾದಿಯೇ ಜೋಕೆ. ಭಾವ, ಕೊಟ್ಟ ಮಾತನ್ನು ಇಟ್ಟ ಭಾಷೆ ಎಂದರು ಮರೆಯುವುದುಂಟೆ ಭಾವ. ನಡೆ ಭಾವ, ಸೈನ್ಯಕ್ಕೆ ಆಜ್ಞೆ ಮಾಡುವನು. ಕೃಷ್ಣ, ನನ್ನ ನಿನ್ನ ಸಂದರ್ಶನ ಎಲ್ಲಿ? ರಣರಂಗದಲ್ಲಿ. ಆಗ ತೋರುವೆ ಈ ನಿನ್ನ ಪಾಂಡವರ ಪ್ರತಾಪವನ್ನು. ಸಾರ್ಥಕವಾಯಿತು. ನನ್ನ ದ್ವಾರಕ ಯಾತ್ರೆಯು ಸಾರ್ಥಕವಾಯಿತು. ಆರ್ಯವರ್ತದ ಯೋಗಿ ಶ್ರೇಷ್ಠನು, ನನ್ನ ಪ್ರಾಣಸಖನೂ ಆದ ಭಗವಾನ್ ವಾಸುದೇವನು ನಮ್ಮ ಪಕ್ಷವನ್ನು ವಹಿಸಿದನು. ಯಾವುದೋ ಗೃಣಿಯು ಪಾಂಡವರ ಪಕ್ಷವನ್ನು ವಹಿಸಿ ನನ್ನ ಸಾರಥ್ಯಾಗಲು ಸಮ್ಮತಿಸಿದನು. ಸಾರ್ಥಕವಾಯಿತು ನನ್ನ ದ್ವಾರಕ ಯಾತ್ರೆಯು, ಸಾರ್ಥಕವಾಯಿತು. ಅರ್ಜುನ, ಅರ್ಜುನ, ಪರಮಾತ್ಮ, ಎಂತಹ ಕಾರ್ಯ ಮಾಡಿದೆ! ಸಾಹಸದಿಂದ ಪರಾಜಯಕ್ಕೆ ಆಹ್ವಾನ ಕೊಟ್ಟೆಯಲ್ಲ. ಪರಮಾತ್ಮ, ಸಾಹಸಕ್ಕೆ ಆಹ್ವಾನ ಕೊಟ್ಟವನು ನಾನಲ್ಲ, ಮತ್ಯಾರು? ಆ ದುರಂಕಾರಿ ದುರ್ಯೋಧನ. ಪರಮಾತ್ಮ, ಮಾಧವ ನಿನ್ನಯ ದಯದಿ, ಮಾಧವ ನಿನ್ನಯ ದಯದಿ ಒಂದುವೆ ನಾ ಜಯವ್ವ ಭಯವಿಲ್ಲದೆ ಜಗದಿ.
ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ ಮುರಾರಿ ನಿನ್ನಯ ಒಲುಮೆಯ ಬಲದಿ. ಪರಮಾತ್ಮ ಮುರಾರಿ ನಿನ್ನಯ ಒಲುಮೆಯ ಬಲದಿ ಮಾಧವ ನಿನ್ನಯ ದಯದಿ. ಪರಮಾತ್ಮ ಕಾತುರವೇ ತಗೋ ವಿಜಯ ವಿಜಯ, ಕಾತುರವೇ ತಗೋ ವಿಜಯ. ಕರದಲ್ಲಿ ಗಾಂಡೀವ ಬಿಡದಿರೆಯೋ ದುರದಿ, ಕರದಲ್ಲಿ ಗಾಂಡೀವ ಬಿಡದಿರೆಯೋ ದುರದಿ. ಎದೆಗಡದಿರು ಜೋಕೆ ಕಡುವೀರನಿ ಎನತಿ. ಪರಮಾತ್ಮ ಎದೆಗೆಡದಿರು ಜೋಕೆ ಕಡುವೀರನಿ ಎನತಿ. ಕಾತುರವೇ ತಗೆ ವಿಜಯ ಜಯ ವಿಜಯ. ವಿಜಯಕ್ಕೆ ಕಾರಣ ಕೃಷ್ಣ. ಕೃಷ್ಣ ಪರಮಾತ್ಮ ಪಾರ್ಥ ವಿಜಯಕ್ಕೆ ಕಾರಣ ಕರ್ತನು ನೀನು. ವಿಜಯಕ್ಕೆ ಕಾರಣ ಕರ್ತನು ನೀನು. ಪರಮಾತ್ಮ ವಿಜಯಕ್ಕೆ ಕಾರಣ ಕರ್ತನು ನೀನು. ಸಾಹಸ ನಿನ್ನದು ಸಾಧಿಸುವವ ನಾನು. ಸಾಹಸ ನಿನ್ನದು ಸಾಧಿಸುವವ ನಾನು. ಸಾಹಸ ನಿನ್ನದು ಸಾಧಿಸುವವ ನಾನು. ಮಾಧವ ನಿನ್ನ ದಯದಿ ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ. ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ ಮುರಾರಿ ನಿನ್ನಯ ಒಲುಮೆಯ ಬಲದಿ. ಪರಮಾತ್ಮ ಮುರಾರಿ ನಿನ್ನಯ ಒಲುಮೆಯ ಬಲದಿ ಮಾಧವ ನಿನ್ನಯ ಬಲದಿ. ಪಾರ್ಥನ ನಿನಹಿತವ ಸತತವು ಪರಮಾತ್ಮ ನಾಮಯಸಿ. ಪಾರ್ಥನ ನಿನಹಿತವ ಸತತವು ನಾಮಯಸಿ. ಅನವರತಲು ನಿನ್ನ ಬಿಡದಲೆ ಪರೆವೆ. ಅನವರತಲ್ಲು ಬಿಡದಲೆ ಪರೆವೆ. ಮನದನು ಮಾನವ ಪಾರ್ಥ ಪಾರ್ಥ ಪಾರ್ಥ. ಪರಮಾತ್ಮ ಮನದನು ಮಾನವ ಬಿಡ ಬಿಡ ಪ್ರಿಯ ಸಖ. ಪರಮಾತ್ಮ ಮನದನು ಮಾನವ ಬಿಡ ಬಿಡ ಪ್ರಿಯ ಸಖ. ಸಾಧಿಸು ಕಾರ್ಯವ ಭಯವೇತಕ್ಕೆ ಇಂದು. ಪರಮಾತ್ಮ ಸಾಧಿಸು ಕಾರ್ಯವ ಭಯವೇತಕ್ಕೆ ಇಂದು. ಸಾಧಿಸು ಕಾರ್ಯ ಭಯವೇತಕ್ಕೆ ಇಂದು. ಕಾತುರವೇತಕ್ಕೆ ವಿಜಯ ವಿಜಯ ವಿಜಯ.
ನಿನ್ನ ಒಳ್ಳೆಯ ಸೊಯಿ ಮಾತಿನಿಂದ ನನ್ನ ಹೃದಯನು ಗೆದ್ದುದಲ್ಲದೆ ನಿನ್ನ ರಥದ ಸಾರಥಿಯಾಗಿ ಮಾಡಿಕೊಂಡೆಯಲ್ಲ. ಪರಮಾತ್ಮ, ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು. ಪಥಭ್ರಷ್ಟರಿಗೆ ಮಾರ್ಗದರ್ಶಕನಾದ ನೀನು ನನ್ನ ರಥದ ಸಾರಥಿಯಾಗುತ್ತೇವೆ. ನಾನು ಜಯವನ್ನು ಬಯಸಲಿಕ್ಕೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದನು ಕೃಷ್ಣ. ಈ ಯುದ್ಧದಲ್ಲಿ ನೀನು ನನ್ನ ಸಾರಥಿಯಾಗು. ಪಥಭ್ರಷ್ಟರಿಗೆ ಮಾರ್ಗದರ್ಶಕನಾದ ನೀನು ನನ್ನ ರಥದ ಮಾರ್ಗವನ್ನು ನಿಯಮಿಸು. ನನಗೊಂದು ಗತಿಯನ್ನು ತೋರಿಸು ದೇವ. ರಥಸ್ಸು ಪಾರ್ಥ. ಧನ್ಯನಾದೆನ ಹರಿಯೇ, ಧನ್ಯನಾದೆನ. ಪರಮಾತ್ಮ, ಧನ್ಯನಾದೆನ ಹರಿಯೇ, ಧನ್ಯನಾದೆನ. ಮಾನ್ಯನಾದೆ ಇಂದು ತಮ್ಮ ತವ ಕರುಣೆಯ ಬಲದೆ. ಮಾನ್ಯನಾದೆ ಇಂದು ತಮ್ಮ ತವ ಕರುಣೆಯ ಬಲದಿ. ಧನ್ಯನಾದೆನ ಹರಿಯೇ, ಧನ್ಯನಾದೆನ. ಪರಮಾತ್ಮ, ಪಾರ್ಥ, ಪರಿಪರಿಯ ಪರಿಭವದಿಂದ ಜಗದಲ್ಲಿ ನೊಂದೆ ವಯ್ಯ ನಾವು. ಪರಮಾತ್ಮ, ಪರಿಪರಿಯ ಪರಿಭವದಿಂದ ಜಗದಲ್ಲಿ ನೊಂದೆ ವಯ್ಯ ನಾವು. ಪರಿಹರಿಸಿ ಕಾಯೋ ಪ್ರಭುವೇ, ಶರಣದಲ್ಲಿ ಶಿರವ ಇಡುವೆ. ಪರಮಾತ್ಮ, ಪರಿಹರಿಸಿ ಕಾಯೋ ಪ್ರಭುವೇ, ಶರಣದಲ್ಲಿ ಶಿರವ ಇಡುವೆ. ಧನ್ಯನಾದೆನ ಹರಿಯೇ, ಧನ್ಯನಾದೆನ. ಮಾನ್ಯನಾದೆ ಇಂದು ತಮ್ಮ ತವ ಕರುಣೆಯ ಬಲದಿ. ಮಾನ್ಯನಾದೆ ಇಂದು ತಮ್ಮ ತವ ಕರುಣೆಯ ಬಲದಿ. ಧನ್ಯನಾದೆನ, ಧನ್ಯನಾದ, ಧನ್ಯನಾದೆನ. ಪರಮಾತ್ಮ, ಕದನದಳು ಕುರುಪತಿ ಜಯವ, ಹದಗೆಡಿಸಿ ಧರ್ಮವ ಕೊರೆವ ದೇವ. ಪರಮಾತ್ಮ, ಕದನದಲ್ಲಿ ಕುರುಪತಿ ಜಯವ, ಹದಗೆಡಿಸಿ ಧರ್ಮವ ಕೊರೆವ ದೇವ. ಮಾಧವನೆ ನೀ ನನಗೊಲಿದು ಸಾರಥಿಯ ರೂಪ ಧರಿಸಿದೆಯ. ಪರಮಾತ್ಮ, ಮಾಧವನೆ ನೀ ನನಗೊಲಿದು ಸಾರಥಿಯ ರೂಪ ಧರಿಸಿದೆಯ. ಧನ್ಯನಾದೆನ ಹರಿಯೇ, ಧನ್ಯನಾದೆನ, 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 ಧನ್ಯನಾದೆನ. ಪಾರ್ಥ, ಇಲ್ಲಿ ನಡೆದ ಶುಭ ಸಮಾಚಾರವನ್ನು ಭೀಮಧರ್ಮದವರಿಗೆ ತಿಳಿಸು. ಹೋಗಿ ಬಾ ಪಾರ್ಥ. ಪರಮಾತ್ಮ, ತತಸ್ತು. ನಾನಿನ್ನು ನಿರ್ಗಮಿಸಲು ದೇವ.